ಪ್ರತಿ ಕ್ಷಣದ ಸುದ್ದಿಗಾಗಿ ಟಿವಿ9 ಕನ್ನಡ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಿ. ಬೆಂಗಳೂರನ್ನೇ ಬೆಚ್ಚಿ ಬೀಳಿಸಿತು ಭಯಂಕರ ಶಬ್ದ. ಇದೀಗ ಶಬ್ದದ ನಿಗೂಢತೆ ಬಯಲಾಗ್ತಾ ಇದೆ. ಕೊನೆಗೂ ಕೂಡ ಪತ್ತೆಯಾಗಿದೆ ನಿಗೂಢ ಶಬ್ದದ ಮೂಲ. ರಕ್ಷಣಾ ಇಲಾಖೆ ಕೊಟ್ಟಂತಹ ಸ್ಪಷ್ಟನೆಯಾದ್ರೂ ಏನು ಗೊತ್ತಾ? ಹಾಗಾದ್ರೆ ಇಡೀ ಬೆಂಗಳೂರಿಗೆ ಒಂದು ರೀತಿ ಅವಕ್ಕಾಗಿದ್ರು ಒಂದು ಕ್ಷಣಕ್ಕೆ. ಯಾವುದೇ ಶಬ್ದ ಅನ್ನೋದ್ರ ಬಗ್ಗೆ ಎಲ್ಲರೂ ಕೂಡ ತಲೆ ಕೆಡಿಸಿಕೊಂಡಿದ್ರು. ಆದ್ರೆ ಈ ಬಗ್ಗೆ ರಕ್ಷಣಾ ಇಲಾಖೆ ಇದೀಗ ಸ್ಪಷ್ಟನೆಯನ್ನ ಕೊಟ್ಟಿದೆ. ಹಾಗಾದ್ರೆ ಆ ಚಿತ್ರಣವಾದ್ರೂ ಏನು? ಭಯಂಕರ ಶಬ್ದ ಎಲ್ಲಿಂದ ಬಂತೋ ಗೊತ್ತಿಲ್ಲ, ಹೇಗೆ ಬಂತೋ ಅರ್ಥವಾಗ್ತಿಲ್ಲ, ಏನಾದ್ರೂ ಸ್ಫೋಟವಾಯ್ತೋ ತಿಳಿತಿಲ್ಲ. ಹೆಜ್ಜೆ ಹೆಜ್ಜೆಗೂ ಆತಂಕ, ಬೆಂಗಳೂರಿನ ದಶ ದಿಕ್ಕುಗಳಲ್ಲೂ ನಡುಕ. ನಿಗೂಢ ಶಬ್ದಕ್ಕೆ ನಿನ್ನೆ ರಾಜಧಾನಿಯೇ ಪತರಗೊಡ್ಡಿ ಹೋಗಿತ್ತು. ಶಬ್ದದ ಮೂಲ ತಿಳಿಯದೆ ಜನರು ಕಂಗೆಟ್ಟು ಹೋಗಿದ್ರು. ಕೊರೋನಾ ಅಟ್ಟಹಾಸದ ನಡುವೆ ಮತ್ತೇನು ಆತಂಕ ಕಾದಿದೆಯೋ ಅಂತ ದಿಗ್ಭ್ರಾಂತರಾಗಿದ್ರು. ನಿನ್ನೆ ಮಠ ಮಧ್ಯಾಹ್ನ 1:24 ಉಂಟಾದ ಶಬ್ದದಿಂದ ನಮಗೆ ಭೂಮಿಯೇ ಕಂಪಿಸಿದ ಅನುಭವ ಆಯಿತು. ನಮ್ಮ ಮನೆ ಬಿರುಕು ಬಿಡ್ತು ಅಂತ ಆತಂಕಗೊಂಡ ಜನ ಟಿವಿ9ಗೆ ಕರೆ ಮಾಡಿ ಮಾಹಿತಿ ನೀಡಿದ್ರು. ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಸಂಸ್ಥೆಗೆ ದೂರವಾಣಿ ಕರೆಗಳು ಹೋಗಿದ್ವು. ಟೆನ್ಷನ್ನಲ್ಲೇ ಕಾಲ ಕಳೆದ ಜನರಿಗೆ ನಿದ್ದೆ ಜಾರೋ ಮುನ್ನ ನಿಗೂಢ ಶಬ್ದಕ್ಕೆ ಕಾರಣ ಗೊತ್ತಾಗೇ ಬಿಡ್ತು. ಕೊನೆಗೂ ಬಯಲಾಯಿತು ನಿಗೂಢ ಶಬ್ದದ ಮೂಲ. ಸೂಪರ್ ಸಾನಿಕ್ ವಿಮಾನ ಪರೀಕ್ಷೆ ವೇಳೆ ಉಂಟಾದ ಶಬ್ದ. ಹೌದು, ನಿಗೂಢ ಶಬ್ದ ಕೇಳ್ತಿದ್ದಂತೆ ಕೆಲವರು ಭೂಕಂಪ ಅಂದ್ರೆ, ಇನ್ನು ಕೆಲವರು ಸುಖೋಯ್ ಯುದ್ಧ ವಿಮಾನದ ವೇಳೆ ಉಂಟಾದ ಶಬ್ದ ಅಂದಿದ್ರು. ಈ ಎಲ್ಲ ಗೊಂದಲಗಳಿಗೆ ನಿನ್ನೆ ರಾತ್ರಿ ರಕ್ಷಣಾ ಇಲಾಖೆ ತೆರೆ ಎಳೆಯಿತು. ಸೂಪರ್ ಸಾನಿಕ್ ವಿಮಾನ ಪರೀಕ್ಷೆ ವೇಳೆ ಶಬ್ದ ಉಂಟಾಗಿದೆ ಅಂತ ಟ್ವೀಟ್ ಮೂಲಕ ಸ್ಪಷ್ಟನೆ ನೀಡಿದೆ. ಹಾಗಿದ್ರೆ ರಕ್ಷಣಾ ಇಲಾಖೆ ವಕ್ತಾರರು ಏನಂತ ಟ್ವೀಟ್ ಮಾಡಿದ್ದಾರೆ ಅಂತ ಗಮನಿಸೋದಾದ್ರೆ, ಸೂಪರ್ ಸಾನಿಕ್ ಜೆಟ್ ಪರೀಕ್ಷಾರ್ಥ ಹಾರಾಟದ ವೇಳೆ ಶಬ್ದ ಉಂಟಾಗಿದೆ. ಬೆಂಗಳೂರು ಹೊರವಲಯದ ನಿಗದಿತ ವಾಯುವಲಯದಲ್ಲಿ ಹಾರಾಟ ನಡೀತಿತ್ತು. ಈ ವೇಳೆ ಜೆಟ್ ವೇಗ ಇಳಿಕೆಯಾಗುವಾಗ ಸಾನಿಕ್ ಬೂಮ್ನಿಂದ ಬೆಂಗಳೂರಿನಲ್ಲಿ ಶಬ್ದ ಕೇಳಿ ಬಂದಿದೆ. 65ರಿಂದ 80 ಕಿಲೋಮೀಟರ್ ದೂರಕ್ಕೆ ಸಾನಿಕ್ ಬೂಮ್ ಶಬ್ದ ಕೇಳುತ್ತದೆ. ಇದು ನಿನ್ನೆ ಬೆಂಗಳೂರಿನ ಜಯನಗರ, ಜೆಪಿ ನಗರ, ಮಾರತಳ್ಳಿ, ವೈಲ್ಡ್ ಫೀಲ್ಡ್, ಅಗರ, ಇಂದಿರಾನಗರ, ಕೋರಮಂಗಲ, ಮಂಗಮ್ಮನಪಾಳ್ಯ ಹೀಗೆ ಎಲ್ಲ ಕಡೆ ದೊಡ್ಡ ಪ್ರಮಾಣದಲ್ಲಿ ಶಬ್ದ ಕೇಳಿಸಿತ್ತು. ಬಿಸಿ ಗಾಳಿಗೆ ತಂಪು ಗಾಳಿ ಸ್ಪರ್ಶವಾದಾಗ ಗಾಳಿ ಸ್ಫೋಟದಿಂದ ಶಬ್ದ ಬರುತ್ತೆ ಅಂತ ವಿಜ್ಞಾನಿಗಳು ಹೇಳಿದ್ರಿ. ಪೊಲೀಸರು ಮಾತ್ರ ಸುಖೋಯ್ 30 ಯುದ್ಧ ವಿಮಾನದತ್ತ ಬೊಟ್ಟು ಮಾಡಿ ತೋರಿಸಿದ್ರು. ಆದ್ರೆ ಇಂಡಿಯನ್ ಏರ್ ಫೋರ್ಸ್ ಮಾತ್ರ ಸೌಂಡು ಸುಖೋಯ್ದಲ್ಲ ಅಂತ ಹೇಳಿತ್ತು. ಒಟ್ಟಲ್ಲಿ ನಿನ್ನೆ ಇಡೀ ದಿನ ಬೆಂಗಳೂರಿನ ಜನರನ್ನ ಚಿಂತೆಗೀಡು ಮಾಡಿದ್ದ ನಿಗೂಢ ಶಬ್ದದ ಪ್ರಹಸಕ್ಕೆ ಕೊನೆಗೂ ರಾತ್ರಿ ತೆರೆ ಬಿತ್ತು. ಇದರಿಂದ ಸಿಟಿ ಮಂದಿ ನಿಟ್ಟುಸಿರು ಬಿಟ್ರು. ಬ್ಯೂರೋ ರಿಪೋರ್ಟ್, ಟಿವಿ9. ನಮ್ಮೂರು ಪ್ರತಿದಿನ ರಾತ್ರಿ 8 ಗಂಟೆಗೆ ಟಿವಿ9ನಲ್ಲಿ ಮಾತ್ರ.